ಕೊಟ್ಟ ಮಗುವನ್ನು ನಗರೇನ ಜೀವನದ ಪ್ರೀತಿ ಹೋಗುವೇನ ಕೊಟ್ಟ ಮಗುವನ್ನು ನಗರೇನ ಜೀವನದ ಪ್ರೀತಿ ಹೋಗುವೇನ 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುರುವೇನ 3 ವರ್ಷದ ಪ್ರೀತಿನ ಮೂರ ದಿನದಾಗ ಮುರುವೇನ ಕೊಟ್ಟ ಮಗುವನ್ನು ನಗರೇನ ಜೀವನದ ಪ್ರೀತಿ ಹೋಗುವೇನ ಕೊಟ್ಟ ಮಗುವನ್ನು ನಗರೇನ ಜೀವನದ ಪ್ರೀತಿ ಹೋಗುವೇನ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಇದು ಹೂವಿನ ಲೋಕವೇ ಇಲ್ಲಿ ಆಂಟಿಗಳಿಲ್ಲವೇ ಹಾಡಲಿ ಹೇಳಿ ಡೋಕ್ರಿಗಳೇ ಸೌಂದರ್ಯ ತುಂಬಿಕೊಂಡಿದ್ದಂತೆ ಸಂಗೀತ ನನ್ನಲ್ಲಿ ಸೇರಿಕೊಂಡಿದ್ದಂತೆ ಯಾರು ನೀನು ರೋಜಾ ಹೂವೆ ಯಾರು ನೀನು ಮಲ್ಲಿಗೆ ಹೂವೆ ಹೀಗೆ ಓ ಚೆಲುವೆ ಚೆಲುವಿನ ಹೂವೆ ಛೇ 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 ಮಾಡಬಾರ್ದ್ರಪ್ಪ ಮಾಡಬಾರ್ದು. 7 ಜನ್ಮಕ್ಕೂ ಈ ಟೇಲರ್ಕಿ ದಂಧೆನ ಅಂತೀನಿ. ಹಗಲ ರಾತ್ರಿ ಕಣ್ಣಾಗ ಎಣ್ಣೆ ಹಾಕೊಂಡು ಹೊಲದ್ರು ಹೊಳಿಯಾಗ ಸುಣ್ಣ ಬಡ್ದಂಗಾತ್ರಿ ನನ್ನ ಬಾಳೆ. ಭರ್ಜರಿ ಬಿಸ್ನೆಸ್ ಐತಿ ಅಂತ ಸುಜುಕಿ ಹತ್ತಿ ಮೆರದ್ ನನ್ನ ಬಾಳೆ. ಅವನವನ ರಾಂದೂರ್ ಮಲಪ್ರಭಾನ ಒಳಗೆ ಮುಳುಗಡೆ ಹೊಡ್ತಕ್ಕ ಸಿಕ್ಕೊಂದ ಅವನವನ ಬಾಂಬ್ ಬ್ಲಾಸ್ಟ್ ಆದಂಗ ಡಮ್ ಅಂದ್ಬಿಟ್ಟೈತ್ರಿ. ನಾ ಮೆಚ್ಚಿದ ಹುಡುಗಿನೂ ಹೋಯ್ತೆ ಅಚ್ಚು ಕೊಟ್ಟ ನನ್ನ ಮಾಡಿ ಮನಿನೂ ಹೋಯ್ತೆ. ಇಲ್ಲೇ ಎಲ್ಲರ ಒಂದ್ ರೂಮ್ ಹಿಡದ ಒಂದ್ ರಾಣಿ ಕೈ ಹಿಡದ ಐಷಾರಾಮಿ ಜೀವನ ಕಳಿಬೇಕಂದ್ರ ಅವನವನ್ ಒಂದ್ ಹೆಣ್ಣು ಸೈ ಸಿಗಲ್ರಿ ಊರಾಗ ನನಗ. ಹೊರಗೆ ಬಾ ಹೊರಗೆ ಬಾ ಹೊರಗೆ ಬಾ ಹೊರಗೆ ಬಾ
ಪವಿತ್ರ ನಮ್ಮ ಪ್ರೀತಿ ಮರದಾನಿ ಹೆಂಗ ಇರದಿ ಜೀವನ ಹೆಂಗ ಕಳಿತಿ ಮರದಾನಿ ಹೆಂಗ ಇರದಿ ಜೀವನ ಹೆಂಗ ಕಳಿತಿ ಕೆಳಗೆ ಕೆಳಗೆ ನೀ ನನ್ನ ಮೈಯಾಗೈತಿ ಅಂತರಂಗದೊಳಗೆ ನೈತಿ ಬಿಚ್ಚಿ ಹೇಳು ಬಾಳತಿ ಕೆಳಗೆ ಕೆಳಗೆ ನೀ ನನ್ನ ಗೆಳತಿ ನನ್ನ ನೋಡಿ ಕಣ್ಣಾಗ ಕೊಳತಿ ಅಂತರಂಗದೊಳಗೆ ನೈತಿ ಬಿಚ್ಚಿ ಹೇಳು ನಿಜವಾದ ಪ್ರೀತಿ ಇದರ ಗೆಳತಿ ಅದು ಶಾಶ್ವತ ಉಳಿಯತೈತಿ ನಿಜವಾದ ಪ್ರೀತಿ ಇದರ ಗೆಳತಿ ಅದು ಶಾಶ್ವತ ಉಳಿಯತೈತಿ ನಿಜ ಕೊಟ್ಟ ಪವಿತ್ರ ನಮ್ಮ ಪ್ರೀತಿ ನನ್ನ ಮರದಾನಿ ಹೆಂಗ ಇರದೆ ಜೀವನ ಹೆಂಗ ಕಳಿತಿ ಮರದಾನಿ ಹೆಂಗ ಇರದೆ ಜೀವನ ಹೆಂಗ ಕಳಿತಿ ಜೀವನ ಹೆಂಗ ಕಳಿತಿ ಜೀವನ ಹೆಂಗ ಕಳಿತಿ ಅಲ್ಲ ಅಲ್ಲ ಹ್ಞೂ ನಾನು ಬಿಂದಿಗೆ ಹೊತ್ಕೊಂಡ್ ಬಂದೀನಿ ಬಿಂದಿಗೆ ಹೊತ್ಕೊಂಡ್ ಬಂದ್ರಿ ಇಲ್ಲಿ ಯಾವ್ದೋ ಗಿರಕಿನ ಕಾಣುವಲ್ದಲ್ಲ ಕೇಳಿ ನೋಡಿದ್ರ ಅಯ್ಯಯ್ಯೋ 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 ಹೊಡಿದ್ರು ನನ್ನ ಬಿಂದಿಗೆ ಹೊಡಿತು ಅಯ್ಯೋ ಅಯ್ಯೋಯ್ಯೋ ನಾನು ಉದ್ದನ ಕತ್ರಿನ ಮುರಿತ್ರು ನನ್ನ ಕತ್ರಿನ ಮುರಿತೆ ಲೇ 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 ಮುಡ್ದಾರ ಹಾಳೆ ಊರ್ ಮುಡ್ದಾರ ಯಾವಲ್ಲ ನೀನು ಅಲ್ಲ ಬಿಂದಿಗೆ ಹೊತ್ತು ಬರೋ ಹೆಣ್ ನಿನ್ ಕನಿ ಕಾಣಂಗಿಲ್ಲ ಯಾಕಂದ ಏನಂತದ್ ನೀನು ಮೈಯ ಅಯ್ಯ ನನ್ನ ಮಯ್ಯ ನಿನ್ನಂತ 18 ಅಡ್ಗೆ ಹರಿಯದ ಹುಡುಗ್ಯಾರ ಕೈ ಸಿಕ್ಕ ಮೆತ್ತಗಾಗಿ ನಿನ್ನ ಕೆಂಪನ ಹತ್ತೇನ ತಿನ್ಬೇಕಂತೈತಿ ಅಲ್ಲಲ್ಲೇ ಜೋಕ್ಮಾರ ಹಾಳೆ ಜೋಕ್ಮಾರ ಯಾಕ್ಲಾ ಏನಂತ ನೀನು ಒಳಗಿನ ಚೊನ್ನದ ಲಾಡಿ ಇಂತ ಲಾಡಿ 10 ಅರಿಸ್ಕೊಂಡ್ರು 10 ತಯಾರು ಮಾಡ್ಕೊಂತ ನೈ ಬಹದ್ದೂರ್ ಪೂಜಾರಿ ಹುಡುಗ ಈಗ ಬಂದಿರವ ತಿನ್ನವ್ವ ಹಾ ಈಗ ಬಂದ್ ನೋಡಿಯಪ್ಪ ಪುಣ್ಯಾತ್ಮ ಅಲ್ಲಿ ಅಂದ್ರ ಅನ್ನ ನಿನ್ನ ಹತ್ರ ಅಷ್ಟೈತ ಅಲ್ಲ ಒಂದ ಬಿಡಬಾರ್ದ ಬಿಟ್ನಿ ಅಂದ್ರ ಆಕತ್ಲಿ ಬಾಯಿ ಬಗಡ ಯಾವ್ಲಿ ನೀನು ಒಳ್ಳೆ ಮಾತಾಡಕ್ ಹತ್ತಿಯಲ್ಲ ಏ ಹುಡುಗಿ ತುಪ್ಪದ ತುಡುಗಿ ಬಾ ಕುಣಿಸ್ಬೇಡ ನನ್ನ ಮುಂದಿನ ನಡಿಗೆ ನನ್ನ ಮಾತು ಕೇಳ್ದ ನೀ ಏನ್ರ ಹಾರಾಡಿದೆ ಅಂದ್ರೆ ಬರತ್ಲೆ ನಿನಗಿನ ಮಾನಸಿಕ ನೆಗಡಿ ಅಷ್ಟೊಂದೈತೆ ನಿನ್ನ ಹತ್ರ ತಂಡಿ ಹವ ಯಾರು ನೀನು ಒಳ್ಳೆ ಬಹದ್ದೂರ್ ನಂಗ್ ಮಾತಾಡಕ್ ಹತ್ತಿಲ್ಲ ಯಾರಂತ ನನ್ನ ಜೊತೆಯಾಡು ಸಾಮಾನ್ ನೋಡಿದ್ರ ಗೊತ್ತಾಗ್ಬೇಕು ನಿನಗೆ ಅಯ್ಯೋ ನನ್ನ ನಾವ ಅಂದ್ರೆ ಟೇಲರ್ ಇದ್ದೆ ಅಂದಂಗಾಯ್ತು ಬರೀ ಅಷ್ಟ ಅಲ್ಲ ಹುಡುಗಿ ಪ್ರತ್ಯೇಕವಾಗಿ ನಿಮ್ಮಂತ ವಯಸ್ಸಿನ ಹುಡುಗಿಯರ್ ಹೊಲಿಯೋ ಲೇಡಿ ಸ್ಪೆಷಾಲಿಟಿ ಟೇಲರ್ ಅದೀನಿ ಅಂತೂ ಮ್ಯಾಚಿಂಗ್ ಹೊಲಿತೀರಿ ಅಂದಂಗಾಯ್ತು ಬರೀ ಮ್ಯಾಚಿಂಗ್ ಅಲ್ಲ ಅಷ್ಟ ಅಲ್ಲ ಹುಡುಗಿ ಆಹಾ ಬರೀ ಹಿಂಗ ಬಾಯಿಲೆ ಮಾತಾಡಿದ್ರ ಮತ್ತೇನಾಗತ್ತ ನೀನು ಮನುಷ್ಯನ್ಯಾಗ ಮಂಡಿಗೆ ಇಟ್ಕೊಂಡ ಬರೀ ಬಾಯಿಲೆ ಮಾತಾಡಿದ್ರ ಆಗೋದಿಲ್ಲ ಚೆಲುವಿ ನೀನ ಚಕಪಕ ಅನ್ನು ಜಂಪರ್ ನನ್ನ ಕೈಯಾಗ ಕೊಡು ಆಮೇಲೆ ನೋಡಿ ಅಂತೇನಿ ನಿಮ್ ಮ್ಯಾಚಿಂಗ್ ಸೀರೆ ಜಗಬಗ ಅಂದ್ರ ಹೊಲಿಯೋ ಟ್ರೈನಿಂಗ್ ಅಷ್ಟೊಂದು ಆಗೈತಾ ಅದರ ಸಲುವಾಗಿನ ನಮ್ಮ ದುರ್ಗಾದೇವಿಗೆ ಹರಕಿ ಹೊತ್ತ 365 ದಿವಸ ಒಪ್ಪತ್ತಿನ ಊಟ ಮಾಡಿ ಕಣ್ಣಿಗೆ ನೀದಿಲ್ಲ ತಲೆಯಾಗ ಬುದ್ಧಿ ಇಟ್ಕೊಂಡ ನಿಮ್ಮಂತ ಹುಡುಗ್ಯಾರ ಕೂಡ ಗುದ್ದಾಡಕ್ ಬಂದಿ ನೋಡಿ ಏ ಹುಡುಗ ಏನೋದು ನೀ ಮಾತಾಡೋದು ಏನದು ಮಾತಾಡೋದು ಏನಿಲ್ಲ ಹುಡುಗಿ ತಲೆಯಾಗ ಬುದ್ಧಿ ಇಟ್ಕೊಂಡ ನಿನ್ನ ಮೈಕಟ್ಟಿಗೆ ಫಸ್ಟ್ ಕ್ಲಾಸ್ ಕುಂದ್ರಂಗ ಜಂಪರ್ ಹೊಲಿತೀನಿ ಅನ್ನಿ ಹೌದಲ್ಲ ಹಾಗಾದ್ರ ಜಲಮದ ಜೋಡಿ ಪುಗ್ಗ ಇಟ್ಟ ಜೋಡು ಹಕ್ಕಿ ಒಂದು ಜಂಪರ್ ಪೀಸ್ ಹೊಲದ್ ಕೊಡ್ತೀಯಾ ಈಗ ಶಕ್ತಿ ನಿಲ್ಲ ಬರೀ ಜೋಡಿ ಅಕ್ಕಿ ಅಟ್ಟ ಅಲ್ಲ ಹುಡುಗಿ ನಮ್ಮ ಜಗೇಶನ್ನ ತೋತಾಪುರಿ ಸಿನಿಮಾದಾಗಿಂದ ತೋತಾಪುರಿ ಕಟ್ಟುಲ್ಯಾಗಂತೂ ಎತ್ತಿದ ಕೈ ಐತಿ ನಂದು ಅಯ್ಯೋ ಹೌದಾ ಬಾ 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 ಅಂತ ಹೊಲ್ಯಾಕ ಎತ್ತಿದ ಕೈ ಇದೆ ಅನ್ನಂಗಾಯ್ತ ಹಾಗಾದ್ರ ನಾ ಇವತ್ತ ಬರ್ಲಾ ನೀನ ಬರ್ತೀನಿ ಅಂದ ಮ್ಯಾಲ ನಾ ಯಾಕೆ ಬ್ಯಾಡ್ಲಿ ಅವಶ್ಯವಾಗಿ ಬಾ ಹಾಗಾದ್ರೆ ನಿಮ್ ಹೆಸರೇನು ನನ್ನ ಹೆಸರು ಟೇಲರ್ ಚೆಲುವ ಅಂತ ನಿನ್ನಂತ ವಯಸ್ಸಿನ ಹುಡುಗ್ಯಾರ ಟೇಲರ್ ಮಾವ ಅಂತಾರೆ ಮಾವ ಗಜಮ ಮಾವ ನಮ್ ಡೈರೆಕ್ಟ್ ಗಜವಾಲೆ ನಿನ್ನೊಂದ್ ಸ್ವಲ್ಪ ಹೆಸರು ಹೇಳ್ಬಿಡ್ಲ ಬಾ ರಾಜ ನನ್ನ ಹೆಸರ ಕೇಳ್ತೀಯ ನನ್ನ ಹೆಸರು ಚಕೋರಿ ಅಂತ ಹೆಸರ್ನ ಬೋ ಚಂದಾಗಿಟ್ಟವ್ರೆ ಅಯ್ಯೋ ಚಕೋರಿ
ತಾರ ಕಾಯಿ ಹಣ್ಣಾರ ಫಾಟ್ರಿ ನಿಂದ್ರಂಗಿಲ್ಲ ಅಂತ ನಮ್ ಡೈರೆಕ್ಟ್ ಗಜವಾನೆ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ನೆ ಕೆಲಸ ಮಾಸ್ತರೇ ಈಗ ಅವನವನ್ ಗಟ್ಟ ಹಾಕಿ ಭಜನಾ ಮಾಡಿ ಮಾಡಿ ರಗಡ್ ಆಗೈತಿ ಇವತ್ತೇನಿದ್ರು ಗಜಮಾನ ಹೊಡಿದು ಎಲ್ಲಿ ಆಸ್ ಮಾಡವ್ ನೀ ಗಜಮ ಕೆಲಸ ಇಲ್ಲಪ್ಪಿ ಅಲ್ಲ ಹಾಗಾದ್ರ ಇವತ್ತ ಬಂದ್ ಬಿಡ್ತೀನಿ ಅಂತ ನಮ್ಮ ಅಪ್ಪಗೆ ಹೇಳ್ತೀನಿ ಏನಂತಿ ಮಾವ ಮೆಚ್ಚಿದೆ ಚಕೋರಿ ನಿನ್ನ ಚೊಕ್ಕಾದ ಮಾತಿಗೆ ಅಕ್ಕರೆಯಿಂದ ಬಾ ನನ್ನ ಪ್ರೀತಿ ಮಂದಿರಕ್ಕೆ ಎಣ್ಣವನ ದಿನವಿಡಿ ಉಕ್ಕಿ ಹಾಡಲು ನೀ ಜೋಡಿ ಅಕ್ಕಿಯಾಗಿ ನೀ ಇಷ್ಟವಾಗಿ ಹೇಳ್ತಿ ಅಂದ್ಮೇಲೆ ನಾನು ಬರ್ದೇ ಇರ್ತೀನಿ ಅಮ್ಮವ್ವ ಬಂದೇ ಬರ್ತೀನಿ ಅಂತ ಹೋಗ್ಲಿ ಬಿಡಿ ಏನೇನ್ ಬೇಕು ಎಲ್ಲಿ ಬಂದಿ ಏನ್ ಕೆಲಸ ಮಾಡ್ತಿ ಅದನ್ನ ಹೇಳು ಎಬ್ಸಿ ಬಿಡು ಅವ್ನ ಯಾಕೆ ಹಿಡಿತೀಯ ಅವನಿಗೆ ಕರೆಂಟರ್ ಕೊಡ್ಲ ನನಗ್ ಗೊತ್ತಿಲ್ಲ ಅಂತಂತೀಯ ನಾ ತೋರಿಸ್ತೀನಿ ತಡಿ ಇನ್ನೊಂದ್ ಸ್ವಲ್ಪ ಏನ ತೋರ್ಸದ ಅಲ್ಲ ನೀ ಕೆಲಸ ಏನ್ ಮಾಡ್ತೀನಿ ಅಂತ ಗೊತ್ತಾಗ್ಲಿಲ್ಲ ನಾನು ಕೆಲಸ ಟೇಲರ್ ಕೆಲಸ ಮಾಡ್ತೀನಿ ಟೈಲರ್ ಕೆಲಸ ಮಾಡ್ತೀಯಾ ಹೋಗ್ಲಿ ಕೆಲಸ ಎಲ್ಲಿ ಇದ್ಕೊಂಡ್ ಮಾಡ್ತೀಯಾ ಎಲ್ಲ ನಾನ ಕೇಳೋದಾತಲ್ಲ ನೀವ್ ಹಣ ಬರ್ತೀರೇನ್ರಿ ಎದಕ್ಕ ಕುಟ್ಟಾಕ ಇಲ್ಲಿ ಅದನ್ನ ಮಾಡಕತ್ತೀವಿ ನಾವು ಈಗ ಕುಟ್ಟದೈತ್ ಮಾಸ್ತರ ನೀ ಅಲ್ಲಿ ಹೊಡಿ ನಾ ಇಲ್ಲಿ ಕುಡ್ತೀನಿ ಬಾಬಾ ಅಂದ ಬಣಸ ತಾಡ ಮೈಗಿ ಮೈ ರೊಕ್ಕ ಇಲ್ಲದ ಗಾಡಿ ಹೊಟ್ಟಂಗ ರೈ ರೈ ಹೌದಾ ಸ್ವಯ್ ಸ್ವಯ್ ಹೊಟ್ಟಂಗ ರೈ ರೈ One, two, three, four. ಗಾಡಿ ಹೊಂಟ ರೈ ರೈ ನೋಡ ಬಂದ ಕೈ ಎಲ್ಲದಕ್ಕೂ ಆಗಿ ನಿಂತೀನಿ ನಾ ಸೈ ಎಲ್ಲ ಅಂಗ ಮಾಡ ಬೇಡ ನೀ ಹೊಟ್ಟ ಬಾಯಿ ಕುನಿ ಬಾ ಸಂಜೋಡಿ ತಂಗದೈ ಕುನಿ ಬಾ ಸಂಜೋಡಿ ತಂಗದೈ शिकैती शांसा भगरती भयसा दंसा देसा यति बुडसा विरोधीसा निन्ना मनसा कणसा इसार माडोलो वचरसा येनकी जपणी गालो पटकदै अंग मनसा दानो मई मई संगीत गाडी होठा रई रई कोई कोई होठा रई रई कोई कोई होठा रई रई ಹುಡ್ಯಾಲ ಹೆಣ್ಣ ಹುಡುಗಿಲ್ಲ ನಿನ್ನ ಹಿಡಿಸಿದೆ ನನ್ನ ಯುವನ ನೀನ ಮಲ್ಲಿಗೆ ಹೂವಿನ ಪರಿಮಳ ನೀನ ಯಾರು ಮುಟ್ಟಿದಂತ ಕಾಣಲಿಲ್ಲೋ ಈ ನೀನ ಕಿಚ್ಚ ಪುಡಿ ತಾಡೋ ಎಂಬ ತಕ್ಕದೈ ತಾಡೋ ಮಾಡಿ ಹೊಂದ ರೈ ರೈ ಕೈ ಕೈ ಹೊಟ್ಟಂಗ ರೈ ರೈ ಕೈ ಕೈ ಹೊಟ್ಟಂಗ ರೈ ರೈ
ಡ್ರೆಸ್ ನೋಡಾಕ ನೈಸ ತಿನಿಸಿಯಕ ರೈಸ ಒಯ್ಯಲು ನಿನ್ನ ಪೈಸಾ ಮಳೆಯಿರುಲ್ಲ ಪುಲು ಪ್ರೇಮದ ಮೈಯ ಸುಖ ಪಡ್ಕೊಂಡು ಕುಚ್ಚಿ ಕಾಣೆಯ ಪದಕದೈ ಮೈಗೆ ಮೈ ಹೊರ ರೈ ರೈ ಸೈ ಸೈ ಹೊಟ್ಟ ರೈ ರೈ ಸೈ ಸೈ ಹೊಟ್ಟ ರೈ ರೈ ಬಾಳ ವಾಜ್ಯಾಗ್ಯಾವ ಏನಪ್ಪ ನನ್ಗಪ್ಪ ಮರ ಈಗೆಲ್ಲ ಹೋಗಿತಿ ಈಗ ಬಂದಲ್ಪ ಬೋಡ್ಸಿಕೆ ಮೊಬೈಲ್ ಫೋನ್ ಬಂದ ಮ್ಯಾಗಲವ್ವ ಮಾಡುದು ಹೆಚ್ಚಾತಿ ಮಾಡುದು
ನನ್ನ ಮಗಳ ಚಕೋರಿ ಏ ಗುಂಡಲಿ ಎಲ್ಲಿದ್ದೀವಾ ಹೋಗ್ಯಾಳ ಹೋಗ್ಯಾಳಕ್ಕೆ ಗಜಮಾಕ್ ಹೋಗ್ಯಾಳೆ ಎಲ್ಲಿದ್ದೀವಾ ಮಗಳ ಚಕೋರಿ ಈ ಕಂಡವ್ರವ್ರು ಬಿ ತುಂಡು ಮಾಡೋ ಬಂಡ ನನ್ನ ಮಗಡ್ಕೊಂಡು ನಿಂತೀನಿ ಅಲ್ಲ ನೀರಿಗೆ ಹೋಗುದೊಂದು ಬಿಟ್ಟು ತನ್ನ ಮಾರಿ ನೋಡ್ಕೊಂಡು ನಿಂದ್ರಂದ ನೀ ಮಗ ಏನವ ನನ್ನ ಮಗಳ ನಳದಾಗ ನೀರಿಲ್ಲೇನಾ ಹಾ ಇಪ್ಪ ಅದು ಐತ್ಲಾ ಅದು ಏನಾಯ್ತಂದ್ರ ಅದು ಅಲ್ಲ ಒಂದು ಮುಂಜಾನೆ ನೀರಿನ ಬಿಂದಿ ಹಿಡ್ಕೊಂಡು ಬಂದಾಕಿ ಮಧ್ಯಾಹ್ನ ತಿರ್ಗಿದ್ರು ಮನಿಗ್ ಮುಟ್ಟಿಲ್ಲ ಅಂದ್ರ ಏನ್ ಮಾಡ್ಲಿ ಅಂತ ನಿನಗ ನಡಿ ನಿಮ್ಮವ ನಡಿ ಸುಳ್ಳರ್ ಸಂತೆ ಕೊಟ್ಟಿದಾಕಿ ಕೊಟ್ಟು ಕಳಿಸ್ರಿ ಒಳಗ ಅಲ್ಲ ನಿಮ್ಮ ಅವಡು ಅಲ್ಲ ಅದು ಏನಾಗೈತೆ ಅಂತ ಹೇಳ್ತಾನ ಸ್ವಲ್ಪ ತಡದಾರ ತಡಿಲ್ಲ ಏನದು ಒಡ ಒಡ ಒದ್ರೋದೇನ ಹಂಗ ಏನು ಆನೆ ಹೇಳುದು ಅದಲ್ಲೇಪ್ಪ ಏಪ್ಪ ತಂದೆ ಗಜಮ ಹೇಳ ಡೈರೆಕ್ಟ್ ಗಜ್ವಾನೆ ತಡ್ರಿ ತಡ್ರಿ ಮವಾರ ಅವಳು ಏನಂತ ತಿಳ್ಕೊಂಡ್ರೆ ಮಾತಾಡ್ಲ ಏನು ಆನೆ ಹೇಳುದು ಹೆಂಗ ಬಾಣಕ್ಯಪ್ಪನ ಇಲ್ಲಿ ನೋಡ ಇವ್ರು ಯಾರನ್ನ ತಿಳ್ಕೊಂಡಿಪ್ಪ ಅವ್ರು ಅರ್ಬಿ ಮಸ್ತ್ ಹೊಲಿತಾರ್ರಿಪ್ಪ ಹಿಂಗ ಇನ್ನೊಂದು ಹಾಡ್ತೀರೇನ್ರಿ ನಾ ಏನಾರ ಬ್ಯಾರೆ ಹೊಲಿತಾನಂತ ಮಾಡಿದ್ನೆ ಅಲ್ಲ ಯಪ್ಪ ಇನ್ನೇನು ಬ್ಯಾರೆ ಹೊಲಿತಾನ ಅರ್ಬಿನ ಹೊಲಿತಾನ ಅದಕ್ಕ ಇವಂಗ ಇರಾಕ ಒಂದು ಮನಿ ಬೇಕಾಗಿತ್ತಂತ ಅದಕ್ಕ ನಮ್ದೊಂದು ನಡುವಿನ ಸಣ್ಣ ಹೊಲಿ ಇತ್ಲ ಅದನ್ನ ಕೊಟ್ಟು ಬಿಡನಿಪ್ಪ ಹೊಯ್ಕೊಂಡ್ ಹೋಗ್ಬಿಡು ಹೋಗ ಬ್ಯಾಡ ಕೆಟ್ಟೆ ನಿಮ್ಮವನ್ ಪೂರಾ ಕೆಟ್ಟಿನಿ ಈ ಟೇಲರ್ ಕಿರಾ ಮನಿ ಕೊಡುದು ಬಂದ ಅದಕ್ಕೆ ಮುಳ್ಳು ಬಡದ ಸುಡುಗಾಡಕ್ ಹೋಗುದು ಬಂದ ಯಾಕಪ್ಪ ಹಿಂಗಂತೀಯ ಹೌದವ ಇವನ್ ಗೊತ್ತೇನು ಒಬ್ಬವನ ಸಂಗೀತನ ಕಲಿಸ್ತೀನಿ ಅಂತೇಳಿ ಬಂದವನ ಆ ಬಂದು ಆ ಹುಡುಗ ಬಂದು ನಾ ಸೂಪರ್ ಸ್ಟಾರ್ ಕಿಂಗ್ ಕಾಮಿಡಿ ಅಂತೇಳಿ ಆ ಹುಡುಗಿ ತಲೆ ಕೆಡಿಸಿ ವಾಕಿಂಗ್ ಅಂತ ಕರ್ಕೊಂಡು ಹೋಗಿ ನಮ್ಮ ಮಗ್ಗಲ್ ಮನೇನ ಹುಡುಗಿ ಶಿಫ್ಟಿಂಗ್ ಮಾಡಿದ ಮಗ ಬ್ಯಾಡವ ಅಂತವ್ರ ಸಲಿಗೆ ಬ್ಯಾಡ ಅಂತೀನಿ ನಿಮ್ ಮನಿಗೇನು ಮಾಡಿಲ್ಲಲ್ಲ ಏನಿಲ್ಲ ಒಂದ್ ಗಜಮ ಮಾಡ್ಬೇಕಂತ ಮಾಡಿವ್ ನೋಡ್ ನೀವು ಮಾಡಬೇಡಿ ಬಾರವ ತಂಗಿ ಬಾ ಇವನ್ ಮಗನ್ ಕೂಡ ಎನ್ನ ಮಾತ ತಲೀಲಿ ನಿಮ್ಮನ್ನ ಓದಿತೀನಿ ಯಾಕ್ಲೇ ಹುಡುಗ ಯಾರನ್ನ ಓದಿತಿ ನಿನ್ನ ಕಣ್ಣಾಗ ನಾ ಹೆಂಗ್ ಕಾಣ್ತಿಲ್ಲ ಮಗನ ಬಾಂಗ್ಲಾಸ್ ಮುಂಡೇರೋ ಕಾಣ್ತಿ ಯಾಕೊಲೆ ತಗ್ಲೆ ಯಪ್ಪ ಯಾವ ಇವ ಅಲ್ಲ ಅವನವನ ಕಡೆದ ಬಂದು ಕೊಳ್ಳಾಗ ಒಂದು ಜೋತ್ ಬಿಟ್ಕೊಂಡೆ ನೀನು ಹೊದಿತೀನಿ ಅಂತಲ್ಲ ಏನು ಹೊದಿತ ನೋಡು ಸ್ವಲ್ಪ ಮುಂದಿನ ತೆಗಿ ಅದ್ರ ಮುಚ್ಚ ಪೋತಾ ಓದಿದ್ದೀನಿ ಅಂದೆ ನಾನು ಲೇ ಯಾಕ್ಲೇ ನಿನ್ನ ಕಣ್ಣಾಗ ನಾ ಹೆಂಗ್ ಕಾಣ್ತೇನೆ ಅದ್ಯಾಕೇನು ಮಗನ ನಿನ್ನ ಕಾಲು ಭಾಳ ಉದ್ದದಾನ್ಲಿ ಯಪ್ಪ ತಪ್ಪು ತಿಳ್ಕೊಬೇಡ ಇಲ್ಲಿ ನಾವು ಮಿಸ್ಟೇಕ್ ಇಬ್ರು ತಿಳ್ಕೊಂಡಿದ್ದು ಅವ ಏನು ಹೊದಿತೀನಿ ಅಂದ ಗೊತ್ತಾ ಫೋಟೋ ಹೊಡಿತೀನಿ ಅಂದ ಸ್ವಲ್ಪ ತೊಗೊಲಿತ್ಲ ಅದಕ್ಕಾಗಿ ಹೊದಿತೀನಿ ಅಂದಮ್ಮ ಚಿಟ್ಯಾಗಿರ್ತಾವ ಇಡ್ಲಿ ಹಳ್ಯಾಗಿರ್ತಾವ ಕಡ್ಲಿ ನೀನು ಹಿಡ್ದು ಹಿಂಗ ಫೋಟೋ ತೆಗೀತಿ ಮಗನ ಏನಾರು ನಮ್ಮನ್ನ ಒದ್ದುತ್ತಾನ ಅಂತ ಹೇಳಿ ನಮ್ ಕೈಲಿ ಕೆಡಿವಿ ಒದಿಸ್ಕೊಂಡು ಹೋಗ್ಕಾನಂತ ಮಾಡಿದ್ನೆ ಹಾ ಲೇಡಿನಾ ಲೇ ಚಂದ್ರ ನನ್ನ ಮಗಳಿಗೆ ಲೇಡೀಸ್ ಅಂತಿಲ್ಲ ಯಾಕ ಲೇ ಮಗನ ನಿನ್ನ ಕಣ್ಣಾಗ ಹೆಂಗ್ ಕಾಣ್ತಾಳ ಅಂತಿಲ್ಲ ಸುಮ್ ಹೋಗ ಬೇಗರ್ ಮಸ್ತ್ ಬೇಗರ್ ಯಪ್ಪ ಲೇ ಯಪ್ಪ ಇವನು ಬಂದು ನಮ್ಮ ಮನ್ಯಾಗ ಕಾಲು ಊರುವಂಗ ಕಾಣ್ತಾನೆ ಕಾಲು ಸೇರ್ಸಿ ಕಾಲು ಕಡೆ ಯಾಕೆ ನಮ್ದು ಏನ್ ಗಂಟು ಹೋಗೈತ್ ತಂಗಿ ಕಡದ ಬಿಡೋಣಂತ್ಯ
ಬಾರೋ ಆಯ್ನ್ ಹೋಗೋ ನಡಿ ಬಾ ಜಾ ಬೇ ಭೋಸಡಿಗೆ ಜಾ ಯಪ್ಪ ಒಂದು ಫೋಟೋ ಹೊಡಸ್ಕೋತೀನಿ ನಡಿಲ್ಲ ನಾ ಬರ್ತೀನಿ ಅಂತ ಏ ಕಡಿತೈತನ ಮಗನ ನೀನ್ ನಡಿಲೆ ನಮ್ದು ಕೆಲಸ ಐತಿ ಇಲ್ಲಿ ಏ ಮಗನ ಒಂದ್ 5 ನಿಮಿಷ ಗಜಮಾ ಮಾಡ್ಕೊಳ್ತೀನಿ ಯಾಕೋ ಗಾವ್ ಅನ್ಸಕತ್ತ ಮಗ ನೋಡ್ಲಿಂದ 20 ರೂಪಾಯಿ ನೋಟ್ ಆಗೈತೆ ಅಯ್ಯೋ ಮರ ಇಕ್ಕಿ ಮಕ್ಕ ನಮ್ ಗುಂಡಿನ ನೀನ್ ಎಮ್ಮೆ ಆಗೈತಲ್ಲೋ ಮರ ಎಮ್ಮೆ ಆಗೈತಿ ಏ ಹೊಡಿ ಹೊಡಿ ಫೋಟೋ ಹೊಡಿತಿಲ್ಲ ಜಾಡ್ಸ್ರಿ ಸರ ಹಂಗ ಕುಂತ್ರಿ ಹೆಂಗ್ರಿ ಅದ ಚಿನ್ನೋ ಹುಲ್ಯಾಳ ಕೊನೆಯ ಕಲಿಂತರ ಜಿಗದ ಜಿಗಿತಲ ಮೂರಮಣ ಏಕಪಶಂತ ಬಡ್ಕೊಂಡು ಬಂದರೆ ಏನ ಚಂದನಾರ ತಲ ಪರಿಮಳ ಹಿಗ್ಲಾಗ ಸಣ್ಣಾಗಿ ಲಾಲಿ ಪಪ್ಪ ತಿನ್ನಾಗಿ ಆದ ಮ್ಯಾಲ ದೊಡ್ಡಾಗಿ ರಿಲ್ಸಿನ್ಯಾಗ ಮೆರಿಯಾಗಿ ಈಗ ಹೆಂಗ ಅನ್ಸುತ್ತ ಸೊಡ್ಡಿ ನೋಡುನು ಎದಕಾರ ಬಡ್ಕೊಂಡಿ ಯಪ್ಪ ಎಲ್ಲಾರ ಬಡ್ಕೊಂಡಿ ಚಪ್ ಚಪ್ ಅಂತೈತಿ ಅದ್ ಬಡ್ಕೊಂಡು ನೀನು ಗೊತ್ತಾಗ ತಪ್ಪಣ ನನಗೇನ್ ಆಗಂಗಿಲ್ಲ ಮಿಸ್ಟರ್ ನಾ ಬಡ್ಕೊಂಡ್ರೆ ಟನ್ ಟನ್ ಅಂತೈತಿ ಹೊಡ್ಕೊಂಡಿ ಮಗನ ನೀ ರಾತ್ರಿ ಬಡ್ಕೊಂಡು ನೋಡು ಜಾರ್ಸ ಜಾರ್ಸ ಪರಿಮಳ ಇತ್ಯಾದ ಸಣ್ಣಾಗಿ ರಾಣಿ ಪಪ್ಪ ತಿನ್ನಾಗಿ ಆದನಾಲ ದೊಡ್ಡಾಗಿ ಹಿರಿಸಿನ್ಯಾಗ ಮರಿಯಾಗಿ ಸುಳ್ಳೋ ಹೊಲ್ಯಾಳ ಕೊನೆಯ ಕಲಿಂತರ ಜಿಗಲ ಜಿಗಿತಲ ಮೂರಮಣ ಜಿಗಲ ಜಿಗಿತಲ ಮೂರಮಣ ಪರಿಮಳ ಏನ ಚಂದನಾದ ಪರಿಮಳ
ಅನ್ಸುತ್ತ ಹೆಂಗ ಅನಿಸುತ್ತ ಬಿಡ್ ಕೈ ಹಾಕೋಬಿಡಲ್ಲ ಬರ್ಲಾ ಏ ಗಪ್ಪ ಮರ ವಾಜಿಗೆ ಆಮೇಲೆ ಬರ್ತೀನಿಲ್ಲ ನೀ ಹೋಗಂದ್ರ ಹೋಗು ಮಗಳಲ್ಲ ಈಗ ಮಾತ್ರ ಬೇಡ ಸಾಕು ಈಗ ಹೋಗೋದು ಇನ್ನೊಂದ್ಸಲ ಹೋಗೋದು ಹೋಗಲ್ಲ ಯಾಕಂದ್ರೆ ಬಗಾಗಿಲ್ಲ ಇನ್ನೊಂದು ರಿಗ ರಿಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಗಿ ಕತ್ತಲದಾಗ ಕಣ್ಣಾಗಿ ರಿಗ ರಿಗ ಕಿವಿಯಾನ ಜುಮಕಿ ಎಲ್ಲರ ತಂದೆಯ ಹುಡುಗಿ ನೀ ಯಾವ್ದಾಕ್ಯವ ಹುಲ್ಯಾಳ್ದ ನಿನ್ ಹೆಸರ ಚಿನ್ನು ಏಟ್ ಮಾರಿ ಪೇಮೆಂಟ್ ಎಟ್ ಕೊಡ್ತಿ ಸಾವ್ಕಾರ 10,000 ಹಿಂದಿತ್ತಂದ್ರ ಅಷ್ಟೊಂದು ನಿಮ್ಮಲ್ಲಿ ಪಾಕೆಟ್ ಬರ್ತಿದ್ದು ಮಾರ ನನಗೆ ಓನ್ಲಿ 10,000 ಹಿಂದಿತ್ತಂದ್ರ ಹಾ ಮಾಮ ನೋಡುನು ಇವಂಗನ್ಲೆ ನಿನಗ ದಣಿ ಅಣ್ಣ ನೋಡುನು ನನ್ನ ಮಗ ಹಾಕಿ ಹಂಗಾರ ತಾಂಡ್ರೋ ಅನ್ಬಿಲು ಹಾಗೆ ಬರ್ಲಿ ಐ ಲವ್ One, two, three, four. ಬರ್ತೀನಿ ಆಮೇಲೆ ಬಂದಾಗ ಬಿಡುದಿಲ್ಲ ಟಾಟಾ ಮುಂದಿನ ಸಲ ಬರ್ಬೇಕಾದ್ರೆ ಹಗರಂದು ಹೊತ್ಕೊಂಬ ಮೂರ್ ಹೋಗಿನಂತೆ ಚಲ್ವಾ ಬಂದ್ಯಪ್ಪ ಇಲ್ಲಿಗೂ ಬೆಂಕಿ ಹಚ್ಚಕ ನೀ ಕೊಂದ ಕತ್ತಿಗ್ಯಾಕ ನಾ ಕತ್ತಿಗೆ ಇವಾಗ ನಂದು ಏನು ಗಂತ ತೊಕೈತ್ಲಿಪ್ಪ ಅಂದ ಮಾತ ಇರ್ಲಿ ಮೊದಲ್ ನಾ ಹೇಳಿದಂಗ ಕೇಳೆ ನಮ್ಮ ಹಳೆ ಗೆಳತನ ಮರೆಯೋದು ಬ್ಯಾಡ ಹೌದಾ ಆ ಹುಡುಗಿ ಆ ಹುಡುಗಿ ಗಜ್ಮಾ ಕುಗ್ಯಾಳು ಈಗ ಸತ್ತೆ ಹೋಗಿರ್ಬಾರ್ದು ಹಂಗ ಅದಾಕ್ರಿ ಬಾಂದ್ರಾಸ್ ಮುಂಡೇರ್ ನಡಿಯೋ ಹುಡ್ಕೊಂಡ್ ಬರ್ನಂತೆ ನಮ್ಗ ಏನ್ರ ಕೆಲ್ಸ ಆಕೈತಿ ಎಲ್ಲ ತುಡ್ಕಾವು ಮಾರ ಆದ್ರೆ ಏನ ಆಗ್ಲಿ ದೋಸ್ತ ಫಸ್ಟ್ ಅಂಕರ್ ನಂದ ನಾ ಮಾಡವ ಫಸ್ಟ್ ಹಂಗೆ ಆಕೈತಿ ಫಸ್ಟ್ ಹಾಸ್ಟ್ ನಂದ ಐತಿ ನಿಂಗೆ ಕೊಡ್ಲಿ ನಾನು ಯಾಕಂದ್ರೆ ನಾನು ದೊಡ್ಡದೈತಿ ನಿನ್ ದೊಡ್ದಿದ್ರೆ ಏನ್ ಮಾಡ್ಲಿ 2 ಇಮೇಲ್ ಕೊಡಿಸ್ಬಿಡ್ತೀನಿ ಸೈಡ್ ಸರ್ದ್ ಬಿಡ ಆ ಇಮೇಲ್ ಛತ್ರಿ ಬಾದ್ರಿ ನಾವು ಕೊಡಸ್ ನಾ ಕೊಡಿಸ್ತೀನಿ ಹೋಲಿ ಬಿಡು ಮಾರಯ್ಯ ನಿನಗೆ 2 ಪಾಕಿಟ್ ಅದನ್ನ ಕೊಡಿಸ್ತೀನಿ
ಏ ಮರಯ ಅವ್ 2 ಪ್ಯಾಕೆಟ್ ಕೊಟ್ಬಿಡು ನಾ ಅವ್ನು ತಿನ್ಕೋತ ಹೊರ ಬಾಗ್ಲ ಕಾಯ್ತೀನಿ ನೀ ಹೊಡಿ ಆಮೇಲೆ ನಾ ಹೊಡಿತೀನಿ ಇಲ್ಲ ಫಸ್ಟ್ ಗಜಮಾ ಮಾಡಿ ಹೋಗವ್ ನಾನ ನೀನ ಮಾಡು ಮರಯ 2 ಪ್ಯಾಕೆಟ್ ಇಮೇಲೆ ನಾನು ಕೊಟ್ಬಿಡು ಇಬ್ರು ಸೇರಿ ಒಮ್ಮೆ ಮಾಡ್ಬಿಡಲ್ಲ ನಡಿಲ್ಲ ಅದ್ರಾಗ ಏನೈತಿ ನಾನು ನೀನು ಹೊಂದಾಣಿಕೆ ಆದ್ರೆ ಸಾಕು ಗಜಮಾರಿ ಗಜಮಾರಿ ಮುತ್ಯಂದ ಬಾರಿ ಗಜಮಾರಿ ಹಗರಿಲ್ಲ ಮುದ ಹಗರಿಲ್ಲ ಊರಾಗ ಯಾರು ಹಗರಿಲ್ಲ ಗಜಮಾರಿ ಗಜಮಾರಿ ಮುತ್ಯಂದ ಬಾರಿ ಗಜಮಾರಿ ಹಗರಿಲ್ಲ ಮುದ ಹಗರಿಲ್ಲ ಊರಾಗ ಯಾರು ಹಗರಿಲ್ಲ ಗತ್ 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 ಗತ್
ಕಾಲು ಕೆದರಿದವಲೆ ಕಾಲು ಕೆದರಿದವಲೆ ನಾನೇ ಕಾಲು ಕೆದರಿದವಲೆ ಎಂದು ಈ ಜಗದೇಕ ಮಲ್ಲನಿಗೆ ಎದುರಾಗಿ ತನ್ನ ಆಯುಷ್ಯಗಳಿಗೆನ್ನು ತಾನೇ ಕಡಿಮೆ ಮಾಡಿಕೊಳ್ಳುತ್ತಿರುವನಲ್ಲ ಆ ಶೇಖರ. ಈ ಹಿಂದೆ ರಾಜಕೀಯ ಲಾಲಾಸೆಗೆ ಬಲಿ ಬಿದ್ದು ದುರ್ಯೋಧನ ತನ್ನ ಮರಣಕ್ಕಂಜೆ ಕಸಪ್ಪೆಯ ಸರೋವರದಲ್ಲಿ ಬಿದ್ದು ಭೀಮನ ಕೈಯಲ್ಲಿ ಸತ್ತಂತೆ ಶೇಖರ ನೀನಂದು ನನ್ನ ರಾಜಕೀಯಕ್ಕೆದುರಾಗಿ ನಿಲ್ಲಿ, ನೀ ಸತ್ತು ಹೋಗುವೆ ನನ್ನ ಕೈಯಲ್ಲಿ. ನಾಗೇಗೌಡನೆಂದರೆ ಬರೀ ದೇಸಾಯಿ ಗೌಡನೆಂದು ತಿಳಿದಿರುವೆಯಾ? ಈ ನಾಗೇಗೌಡನ ರಾಜಕೀಯ ಕುತಂತ್ರ ತಿಳಿಯಬೇಕಾದರೆ ಇಂದು ರಾತ್ರಿ ನನ್ನ ಎದುರಾಳಾಗಿ ನಿಂತ ನಿನ್ನ ಬಲಗೈ ಬಂಟ ಕೃಷ್ಣನ ಕೊಲೆ ಆಗಲೇಬೇಕು. ಆಫ್ಟರ್ ಆಲ್ ನೀನೊಬ್ಬ ಬಡಬಿಕಾರೆ, ನನಗೆ ಎದುರಾಗಿ ನಿಂದಿರುವೆಯಾ? ಕೊನ್ನೆ ಅಶೋಕ ಚಕ್ರವರ್ತಿ ಬಿರುದಿನಿಂದ ಉರಿದುಂಬಿದ ನಿಮ್ಮ ಅಣ್ಣ ತಮ್ಮರ ನಿಜ ಸಂಗತಿಯಾಗಲಿಕ್ಕೆ ಬೆಂಕಿ ಹಚ್ಚೆ ನೆರೆ ತೆರೆಯ ಮೇಲೆ ಮಿಂಚುತ್ತಿರುವ ನಿಮ್ಮತ್ತಿಗೆ ಕಮಲೆಯನ್ನು ಇಂದು ರಾತ್ರಿ ನನ್ನ ತೂಗ ತೊಟ್ಟಿಲಿನಲ್ಲಿ ತೂಗದಿದ್ದರೆ ಮೇರಾ ನಾಮ್ ನಾಗೇಗೌಡನೇ ಅಲ್ಲ. ಜಗನ್ನಾಥ್, ಜಗನ್ನಾಥ್, ಬೇಗ ವಿಸ್ತಾರವಾಗಲಿ ಗೌಡ್ರೆ ಈ ನಿಮ್ಮ ವಿಷಯ. ನಾಳೆಯಿಂದ 24 ಗಂಟೆ ನಮ್ಮ ಫ್ಯಾಕ್ಟರಿ ಕ್ಲೋಸ್ ಮಾಡಲು ಹೇಳು ಜಗನ್ನಾಥ್. ಅಂದರೆ ಆ ಶೇಖರ ಎಂದು ಅವರನ್ನ ಹೇಳಿದಂತೆ ನಮಗೆ ಶರಣಾಗತನಾಗಿ ಆ ಕೃಷ್ಣನು ಹಿಂತೆಗೆಸಿದ ಒಳ್ಳೇದಾಯ್ತು. ಇರದಿದ್ದರೆ ರಾತ್ರಿ ಅವರಿಬ್ಬರ ಗುಂಡಿಗೆಯನ್ನು ಸೀಳಿ ಹಾಕಿ ಬಿಡೋಣ. ಬರೀ ಅವರಿಬ್ಬರ ಎದೆ ಗುಂಡಿಗೆ ಹರಿದು ಹಾಕಿದರೆ ಈ ನಮ್ಮ ಶೇಡು ತಿರುವಂತಿಲ್ಲ. ಅವರಿಬ್ಬರ ಎದೆ ಗುಂಡಿಗೆ ಹರಿದು ಹಾಕಿ ಬಿಡಬೇಕು ಈ ನಮ್ಮ ಆಸ್ಪಂಜರದಲ್ಲಿ. ಅಂದಾಗ ಬುದ್ಧಿ ಕಲಿಯುತ್ತಾರೆ ಈ ಸಮಾಜದ ಪೆದ್ದ ಜನರು. ಜಗಪತಿ, ನೀನು ಅವರಣ್ಣನಿಗೆ ತಿಳಿಸಿ ಹೇಳುವಾಗ ಏನು ಅಂದ ಶೇಖರ? ಸುಮ್ಮನೆ ದೇವರ ಕೋಣ ಮಲತ್ತು ನಂಗ
ಮಲತೆ ನಿಂತಿದ್ದ ಸಾವುಕಾರ್ರಿ. ಆ? ಈ ನಿನ್ನ ನಾಗೇಗೌಡನಿಗೆ ಎದುರಾದರೆ ನಿನ್ನ ಅವನ ಹೆಣ ಬೀಳದೆ ಇದ್ರೆ ನೋಡು. ಹೇಳಿದ್ನಪ್ಪ ಹೇಳಿದ್ದೆ, ಇರೋತನ ಗೌಡ್ರನ್ನ ಎದುರು ಹಾಕೊಂಡ್ರ ಊರಾಗ ನಿನ್ನ ಹೆಣ ಹದ್ದಕ್ಕಾಗಿ ಹರಿದ ತಿಂದಂಗ ಮಾಡ್ತಾನಂತ ಹೇಳಿದ್ದೆ. ಅದಕ್ಕೂ ಏನಂದ ಬಡ ಬಿಕಾರಿ ನನ್ನ ಮಗ? ನಿಮ್ಮ ಗೌಡ ಅಷ್ಟೇ ಯಾಕ, ನಿಮ್ಮ ಗೌಡನತ್ತನು 1000 ಮಂದಿ ಬಂದ್ರು ಅವ್ರನ್ನೆಲ್ಲರನ್ನು ಸಿಕ್ಕಂಗು ಸೀರ್ಕೋದು ಮಣ್ಣಾಗ ಹುತ್ತಾಕ್ತೇನಂದಾನೆ ಸಾವುಕಾರ್ರಿ. ಈ ರೀತಿ ಮಾತನಾಡಿದನೆ ಬಡ ಬಿಕಾರಿ ನನ್ನ ಮಗ. ಅಂದಂಗ ಬಿಟ್ಟಿಲ್ಲೋಯಪ್ಪ, ಈಗ ಮನೆಗೆ ಬರ್ತೀನಂದಾನ. ಏನು ನನ್ನ ಮನೆತನದ ಬಗ್ಗೆ ಮಾತನಾಡುವಷ್ಟು ಸೊಕ್ಕು ಬಂತ ಬಡ ಕುನ್ನಿಗೆ? ನಿನ್ನ ಮನೆತನ ಅಷ್ಟೇ ಯಾಕೋ ಗೌಡ, ನಿನ್ನ ರಾಜಕೀಯ ಕುರ್ಚಿತನಾದರೂ ನಾ ಹಿಂಗೆ ಬಂದ್ ಮಾತಾಡ್ತೀನಿ. ಬರೀ ಶೇಖರ ಅಲ್ಲ, ಮರ್ಯಾದೆಯಿಂದ ಚಂದ್ರಶೇಖರ್ ಅಂತ ಮಗಳು. ಚಂದ್ರ, ಈ ದೇಸಾಯಿ ಗೌಡನ ಹೆಸರು ಕೇಳಿದರೆ ಇಡೀ ಸಮಾಜವೇ ಹಾಗೂ ಇಡೀ ಸರ್ಕಾರವೇ ಗಡಗಡನೆ ನಡಗುವಾಗ ನೀನೊಬ್ಬ ಬಡ ಬಿಕಾರಿ ನನಗೆ ಎದುರಾಗಿ ನಿಲ್ಲುವೆಯಾ? ನಾಗೇಗೌಡ, ನಿನ್ನ ಸೊಕ್ಕಿನ ಶ್ರೀಮಂತಿಕೆಯಿಂದ ಬಡವ ಎಂದು ಮತ್ತೆ ಮತ್ತೆ ಕೂಗಿದರು. ನಿನ್ನ ಸೊಕ್ಕಿನ ಶ್ರೀಮಂತಿಕೆಯಿಂದ ಒಂದು ವೇಳೆ ನೀ ಹಾಗೆ ಎಚ್ಚರ ತಪ್ಪಿ ಹೊಗಳಿದರೆ ನಿನ್ನ ಈ ದೇಹನ ಸುಟ್ಟಾಕಿ ಮಣ್ಣಾಗ ಮುಚ್ಚಾಕ್ ಬಿಡ್ತೀನಿ. ಎಚ್ಚರ ಎಚ್ಚರ. ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಹುಡುಗನೇ. ನನ್ನ ಶ್ರೀಮಂತಿಗೆ ನೋಟಿನ ರಾಶಿಯಲ್ಲಿ ನಿನ್ನಂತ ಬಡ ಜೀವಿಗಳನ್ನು ದಿನಾಲು ಸುಟ್ಟರು ಕಡಿಮೆ ಆಗದು ನನ್ನ ಶ್ರೀಮಂತಿಕೆಯ. ಅಂದಾಗ ನನಗೆ ಎದುರಾಗಿ ನಿಲ್ಲುವೆಯಾ ಬಡ ಬಿಕಾರಿ ನನ್ನ ಮಗನೇ? ಮರ್ಯಾದೆ? ಲೇ ನಾಗೇಗೌಡ, ನಿನ್ನ ಈ ಶ್ರೀಮಂತಿಕೆಯಿಂದ ಈ ರೀತಿ ಎಚ್ಚರ ತಪ್ಪಿ ಹೊಗಳಿದರೆ ನಿನ್ನನ್ನು ಹಾಗೆ ಸುಮ್ಮನೆ ಬಿಡುವುದಿಲ್ಲ. ನೋಡು, ನೀನು ಮೊದಲು ನನ್ನ ಈ ಶೇಖರನ ಜೊತೆ ಮರ್ಯಾದೆಯಿಂದ ಮಾತನಾಡೋದನ್ನು ಕಲಿತುಕೋ. ಹುಲಿ ಏ ಶೇಖರ, ಹುಲಿ ನಾನೆಂದು ಹೆಮ್ಮೆಯಿಂದ ಮೆರೆತವರ ಮರಣ ಹೀರುವ ಯಜಮಾನನ ಮನೆ ಇದು. ಈ ರೀತಿ ನಿನ್ನಿಚ್ಛೆಯಂತೆ ಮಾತನಾಡಲು ಇದು ನಿನ್ನ ಮನೆಯಲ್ಲ. ಸುಮ್ಮನೆ ನಾವು ಹೇಳಿದಂತೆ ಕೇಳು. ನಿಮ್ಮಣ್ಣನಿಗೆ ಹೇಳಿದಂತೆ ಆ ಕೃಷ್ಣನಿಗೆ ಹಿಂದಕ್ಕೆ ಸರಿಸು. ನೀನು ನಮಗೆ ಬೆಂಬಲಿಸು. ನೀ ಬಾಯಿ ಬಿಟ್ಟು ಕೇಳಿದಷ್ಟು ಹಣವನ್ನು ನಿನಗೆ ಮನೆಗೆ ತಲುಪಿಸುತ್ತೇನೆ, ಹೋಗು. ಜಗನ್ನಾಥ್, ನಿನ್ನಂತ ಹಣದಾಸೆಗಾಗಿ ಬಿದ್ದು ಆ ಶ್ರೀಮಂತನ ಕೈಯಲ್ಲಿ ನಾಯಿ ತರಹ ಒದ್ದಾಡುವ ಹೇಡಿಯಲ್ಲ ಈ ಶೇಖರ. ನನಗೆ ಬೇಕು ನ್ಯಾಯ. ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ ಎಂದ ಮೇಲೆ ಆ ನನ್ನ ಕೃಷ್ಣನನ್ನು ಈ ನಿನ್ನ ಗೌಡನ ಜೊತೆ ಎದುರಾಗಿಸುವುದೇ ನನ್ನ ಮುಖ್ಯ ಗುರಿ. ಗುರಿ? ಈ ಗುರಿಯನ್ನು ಇಟ್ಟುಕೊಂಡರೆ ಈ ನಿನ್ನ ಶಿರ ಕಳೆದುಕೊಳ್ಳುವೆಯಾ? ಹಾಗೇನಾದರೂ ಆದರೆ ಹಿಂದೆ ತಿಳಿದು ಹೋಗಲಿ ನಮ್ಮ ನಿಮ್ಮೆಲ್ಲರ ಪ್ರಾಣದ ರಣರಂಗ. ಛೇ ಛೇ ಛೇ, ಸ್ವಲ್ಪ ಮಾತಿನ ಸಲುವಾಗಿ ಯಾಕಪ್ಪ ಈ ನಿಮ್ಮ ಗುದ್ದಾಟ ಅಂತೀನಿ. ಸುಮ್ಮನೆ ನಮ್ಮ ಗೌಡ್ರು ಹೇಳ್ದಂಗ ಕೇಳಿಬಿಡು. ಜಗಪತಿ,
ನಿನ್ನಂತೆ ಕೂಳಿನ ಆಸೆಗಾಗಿ ಬಲೆ ಬಿದ್ದು ಶರಣು ಎನ್ನುವ ಕುಲ ಅಲ್ಲ ಈ ಚಂದ್ರಶೇಖರದು. ಜಗಪತಿ ಮತ್ತೊಬ್ಬರಿಗೆ ಕೈ ಅಡ್ಡಿ ಓಡುವ ಶರಣು ಎನ್ನುವ ಕುಲದಲ್ಲ ಈ ಶೇಖರನದು. ಜಗಪತಿ ಕರಕ್ಕೆ ಕಂಕಣ ಕಟ್ಟಿ ಹೋರಾಟಕ್ಕೆ ವೀಳ್ಯದೆಲೆ ಕೊಟ್ಟು ನಿಮ್ಮಂತ ಆಶಾಜೀವಿಗಳನ್ನು ಸಂಹರಿಸಿರುವ ವೀರ ಕೇಸರಿ ನಾನು ಜಗಪತಿ. ಜಗಪತಿ ಈ ನಿನ್ನ ಗೌಡ ಏನಂತ ಬಗಳಿದಾನೆ ಗೊತ್ತೇ? ರಾಜಕೀಯದಲ್ಲಿ ಈ ನಿನ್ನ ಗೌಡನಿಗೆ ನಾವು ಬೆಂಬಲಿಸಿದ್ದರೆ ನನಗೆ ಊರಿಂದ ಬಹಿಷ್ಕಾರ ಹಾಕಿ ಊರಿಂದ ಹೊರಗಡೆ ಇಡ್ತಾನಂತೆ ಈ ನಿನ್ನ ಗೌಡ. ಅದಕ್ಕಾಗಿ ಕೇಳಲು ಬಂದಿರುವೆ ಇವನ ಪುಂಡಾಡಿಕೆಯ ಮಾತುಗಳನ್ನು. ಲೇ ಶೇಖರ, ಸಾವಿನದ ಒಡೆಯಲ್ಲಿ ಸಿಕ್ಕ ಕುರಿಯಂತೆ ಬಡಬಡಿಸಬೇಡ. ಲೇ ಬಡಕೊನ್ನೆ, ಈ ನಾಗೇಗೌಡನ ರಾಜಕೀಯ ನೋಡಬೇಕೆಂದು ನಿನ್ನಂತ ಪುಂಡೌಲಿಗಳು ಬಂಡಾಯ ಎಬ್ಬಿಸಿ ಸತ್ತು ಹೋದರು. ಈ ನಿಮ್ಮಂತ ಸಾವಿರ ಪುಂಡೌಲಿಗಳ ಚಿತ್ರವನ್ನು ನೋಡಿಕೋ ನನ್ನ ಕಲ್ಲಿನ ತಳಹದಿಯಲ್ಲಿ. ಇದನ್ನೆಲ್ಲ ತಿಳಿದು ಸುಮ್ಮನೆ ನನ್ನ ಎದುರಾಗಿ ನಿಲ್ಲಬೇಡ. ನಿನ್ನ ಕೆಡಗಾಲ ಬಂದಿತು ಖಂಡಿತ. ಏ ನಾಗೇಗೌಡ, ಕಡಿವಾಣದ ಕೆಡಗಾಲ ಅಷ್ಟೇ ಅಲ್ಲ ನಾಗೇಗೌಡ, ಮೇಲ್ಪರ್ವತದ ಬಂಡೆ ನನ್ನ ಮೇಲೆ ಬಿದ್ದರೂ ಸದಾ ನಾ ಸತ್ಯದ ದಾರಿಯನ್ನೇ ಹಿಡಿಯುತ್ತೇನೆ ವಿನಃ ಶರಣೆಂದು ನಿನಗೆಂದು ತಲೆ ತಗ್ಗಿಸಲಾರೆ. ಸತ್ಯ ಸತ್ಯದ ಹಾದಿಯಲ್ಲಿ ನಡೆಯುತ್ತಿರುವ ಸತ್ಯ ಹರಿಶ್ಚಂದ್ರನೇ, ಸತ್ಯ ಸತ್ಯ ಎಂದು ಹಿಂದೆ ಸತ್ತು ಹೋದ ನಿನ್ನ ತಂದೆ. ಏ ನಾಗೇಗೌಡ, ಲೇ ಬಾಯಿ ಮುಚ್ಚೋ ಶೇಖರ. ಹಿಂದೆ ನಿಮ್ಮ ತಮ್ಮ ತಂದೆಯನ್ನು ಸತ್ತು ಸಾಯಿಸಿದಂತೆ ನಿನಗೂ ಸಾಯಿಸುವೆ ಬಲು ಜೋಕೆ ಮಗನೇ. ಗೌಡ ಗೌಡ ಗೌಡ, ರಾಜಕೀಯ ಬೆಂಕಿನ ಸಿಡಿ ಹೊತ್ತಿರುವ ಕೆಂಡದಲ್ಲಿ ನನ್ನ ತಂದೆ ಅಣ್ಣಂದಿರ ಹಗೆತನದ ಸಿಡಿಲು ಓಡಿಸಿಬಿಟ್ಟೆಯಲ್ಲೋ ನನ್ನ ಒಡಲಿನಲ್ಲಿ. ನಾಗೇಗೌಡ, ನನ್ನ ತಂದೆ ತಾಯಿಗಳನ್ನು ಕೊಂದಿದ್ದ ಆ ಕೊಲೆಗಾರ ಯಾರೆಂದು ಕಂಡು ಹಿಡಿದು ಅವರನ್ನು ಧರಧರನೆ ಎಳೆ ತಂದು ಅವರ ರುಂಡವನ್ನು ಕತ್ತರಿಸುತ್ತಿದ್ದರೆ ನಾನು ಚಂದ್ರಶೇಖರನೇ ಅಲ್ಲ. ನಾಗೇಗೌಡ, ಆ ನನ್ನ ತಂದೆ ತಾಯಿಗಳ ಕೊಲೆಯಲ್ಲಿ ಕೊಲೆ ಮಾಡಿದ ಆ ಕೊಲೆಗಾರನಿಗೆ ಅವನ ಇತಿಹಾಸದಲ್ಲಿ ವಿಷಯವನ್ನೆಲ್ಲ ಕಲಕಿಸಿ ತೆರೆಮೆರೆಯಲ್ಲಿ ನಿಂತು ನನ್ನ ಬಗ್ಗೆ ಮಾತನಾಡುತ್ತಿರುವ ವ್ಯಕ್ತಿ ಯಾವನೇ ಆಗಿರಲಿ ಅವನನ್ನು ನಾನು ಕಾಲು ಕೆದಿರ ಹುಲಿಯಾಗಿ ಗರ್ಜಿಸಿ ಸೇಡೆಂಬ ನನ್ನ ದಂತ ಪಂಜರದಿಂದ ಅವರ ಗಂಟಲ ಕೊಳವೆಯನ್ನು ಕಡಿದು ಹಾಕಿ ಪುಟಿ ಪುಟಿದು ಬರುವ ಅವನ ರಕ್ತದಿಂದ ಈ ನಾಡ ತಾಯಿಯರ ಗರತಿಯರ ಪಾದ ಪೂಜೆ ಮಾಡದಿದ್ದರೆ ನನ್ನ ಹೆಸರು ಶೇಖರನೇ ಅಲ್ಲ. ಗೌಡ, ನಾನು ಕಾಲಿಟ್ಟರೆ ಹುಲಿ, ಮಾತು ಕೊಟ್ಟರೆ ಸಿಂಹ. ನನಗೆ ಮುಗಿದಿಲ್ಲ, ಇನ್ನು ಮುಂದೆ ಇದೆ ನಿನ್ನ ಪ್ರಾಣದ ಹೋರಾಟ. ನನ್ನ ಹೆಸರು ಬರೀ ಶೇಖರ ಅಲ್ಲ, ಚಂದ್ರಶೇಖರ ಅಲಿಯಾಸ್ ರಜಪೂತ್ ರಾಜ. ಬರ್ತೀನಿ. ಹೋಗು ಶೇಖರ, ಹೋಗು. ನಿನ್ನಂತ ಎಷ್ಟೋ ಹುಲಿಗಳನ್ನು ನಾನು ನೋಡಿದ್ದೇನೆ. ಹೋಗು ಮಗನೇ, ಹೋಗು. ಅವ್ರ ಹಿಂದಿಂದ ರಾತಂತ್ರ. ಏಯ್, ರೋಷದಲ್ಲಿ ಕಾಲು ಜಾರು ಹೋಯ್ತು ಜಗಪತಿ. ಮುಂದೆ ಹೇಗಿನ್ನು? ಗೌರ ಏನು ತಪ್ಪ ಮಾಡಿಬಿಟ್ರಿ ಅಂತಿನ್ನುವ. ಹಿಂದಿಂದ ರಾತಂತ್ರ ಯಾಕೆ ಬೇಕಾಗಿತ್ತ? ರೋಷದಲ್ಲಿ ಕಾಲು ಜಾರು ಹೋಯ್ತು ಜಗಪತಿ. ಮುಂದೆ ಹೇಗಿನ್ನು? ಅದಕ್ಕೇಕೆ ಎದುರುವಿರಿ ನಾಗೇಗೌಡೆ? ಸಿಂಹಾದ್ರಿ ಬೆಟ್ಟದಲ್ಲಿ ನನ್ನ ಬಲಗೈ ಸಿಂಹವಿದೆ, ಅವನಿಂದಲೇ ಇವರ ಕತೆ ಮುಗಿಸಬಿಡೋಣ. ಯಾರವನು? ಸಿಂಹಾದ್ರಿ ಬೆಟ್ಟದ ಸಿಂಹ. ಆ ವಿಷಯದಲ್ಲಿ ನೀನು ಸಣ್ಣವರಿದ್ದಂತೆ ಕಾಣುತ್ತೆ. ಬನ್ನಿ, ಇಲ್ಲ ತಿರುಮಲಾಕ್ ಹೋಗಿ ಒಂದ್ ಯಾರ್ಯಾರು ಪೇಕ್ ಹೊಡೆದ ನಿಮಗ ಸರಿಯಾಗಿ ತಿಳಿಸಿ ಹೇಳುತ್ತೀನಿ. ಬನ್ನಿ.
ಹಾಗಾದರೆ ನನ್ನ ಕೆಲಸ ಆಗೋದ್ರಲ್ಲಿ ಸಂದೇಹವೇನಿಲ್ಲ. ಸಂದೇಹವೇಕೆ ಗೌಡ್ರೆ? ಸಂಜೆನು ಮಂಜಿನ ತೆರೆ ಹಾಸದಲ್ಲಿ ಮೂಡುವೊಳಗಾಗಿ ಕಾಡಿನ ರಾಜನಿಂದಲೇ ಇವರ ಮರಣ. ಆಮೇಲೆ ಈ ನಾಡನ್ನಾಳುವ ರಾಜಕಾರಣಿಗಳು ನೀವೇ. ಆಗ ನೀವು ಮುಖ್ಯಮಂತ್ರಿ, ನಿಮ್ಮ ಕೂತಂತ್ರಿ. ಫ್ರೆಂಡ್ಸ್ ಅಂದ್ರೆ ನಿಮ್ಮಂತಿರಬೇಕು. ಬೆಸ್ಟ್ ಆಫ್ ಲಕ್. ನಡ್ರಿ ಹೋಗೋಣ. ಹರ್ಷವೀಣ ಜಯಕಾರನ ನಾ ಸೌಂದರ್ಯವೇ ಸಂಗೀತವೇ ಹೃದಯಗಳ ಸೇತುವೇನ ಸುಪ್ರಭಾತ ಜಗಮನಾದ ಹೃದಯಗಳ ಪ್ರಥಮ ಪಾದ ಪ್ರೇಮಾಸ್ಮಿ ವಿಜಯದ
ರಾಣಿ ಭೂಮಿಯಲ್ಲಿ ತಿರುಗಿದರು ಹಾಲು ಸೂಚಿಗೆ ಹಾರಾಗಿ ಗುರುಗನ್ನ ಕಥೆಯೇ ಈ ಬಹುಗನ್ನ ಬೆದೆ ಸೂರ್ಯನು ಎದು ಹೊಂದರೆ ಬಾಯಂದರೆ ಬಂದಿಳಿಯುವ ಬಂದರೆ ದಿಗ್ವಿಜಯದ ಹಾರ ಪ್ರೀತಿಯ ಸರದಾರ ವಿಜಯದ ಹಾರ ಶೂರ ಭೂಮಿಯಲ್ಲಿ ಹಾಲು ಸೂಚಿಗೆ ಹಾರಾಗಿ ಗುರುಗನ್ನ ಕಥೆಯೇ ಈ ಬಹುಗನ್ನ ಬೆದೆ ಸೂರ್ಯನು ಎದು ಹೊಂದರೆ ಬಾಯಂದರೆ ಬಂದಿಳಿಯುವ ಬಂದರೆ ದಿಗ್ವಿಜಯದ ಹಾರ ಪ್ರೀತಿಯ ಸರದಾರ ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ ಎಲ್ಲ ದಂಡೋಪದಂಡಗಳನ್ನು ಚಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡಿದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ಒಂದು ಊರು ಅಂದ ಮೇಲೆ ಒಂದು ದೇವಸ್ಥಾನ ಇರಬೇಕು, ಒಂದು ನಾಟಕ ಅಂದಮೇಲೆ ಒಬ್ಬ ಗೌಡ ಇರಲೇಬೇಕು. ಆ ಗೌಡರ ಸಂಹಾರ ಮಾಡಕಂತಾನೆ ಈ ಚಕ್ರಪಾಣಿ ಅಂತ ವಿಲನ್ ಇರಲೇಬೇಕು. ಕರಿಯಾ ಮರಿಯಾ ನನ್ನ ವೈರ್ಯ ಸೆರೆ ಹಿಡಿದು ಹೇಗೆ ತಿನ್ನಬೇಕು ಗೊತ್ತಾ? ಹಸಿ ಮಾಂಸದ ಕೋಳಿಯಂತೆ ಬಾಸ್. ಸೇಡು ಸೇಡು ಸೇಡಿಗೆ ಸೇಡೆಂಬ ಈ ಮಿಡಿ ನಾಗರ ಹೆಡೆ ಎತ್ತೆ ಪೂತ್ಕರಿಸಿ ಒಂದರಿಂದೊಂದಂತೆ ಲಾಸಿ ಮಂತ ಕುನ್ನಿಗಳನ್ನು ತಿಂದು ತೆಗೆದರು. ನನ್ನ ಸೇಡೆ ಮೊದಲುರೇ ಆರುವಂತಿಲ್ಲ. ಯಾಕೆ ಗೊತ್ತಾ? ಜನ್ಮ ಕೊಟ್ಟ ನನ್ನ ತಂದೆ ತಾಯಿರ ರಕ್ತದ ಸೇಡಿಗಾಗಿ. ಎಲ್ಲವೋ ಕಪಡ ಶ್ರೀಮಂತ ಕುನ್ನಿಗಳೇ, ಪೂರ್ವದಿಗಂತ ಹೊನ್ನ ದುರಿಯಂತೆ ದುರಿದು ಪ್ರಜ್ವಲಿಸುತ್ತಿರುವ ನನ್ನ ಪ್ರಕಾಶದ ಅವತಿಗೆ
ಬಲಿ ತೆಗೆದುಕೊಳ್ಳುವೆ ನಿಮ್ಮೆಲ್ಲನರ ಕುರಿಗಳನ್ನು. ಆ ಸೇಡಿನುರಿಯಲ್ಲಿ ಉರಿದುರಿದು ದುರುಳ ದೇಹಗಳ ಕಿಚ್ಚ ನೋಟವನ್ನು ಪಂಚ ಮಹಾಭೂತಗಳಿಗೆ ಆಹ್ವಾನಿಸಿ ಯಮನ ತೇಜ ಪುಂಜದ ರುದ್ರಸಾತ್ಮಕವಾದ ಏರಿ ಹೊತ್ತಿಸುವೆ ನಿಮ್ಮೆಲ್ಲರ ಕೊಬ್ಬಿದ ದೇಹಕ್ಕೆ. ಲೇ ನಾಗೇಗೌಡ, ತೆರೆ ಮರಿಯಲ್ಲಿ ನೀನೆಲ್ಲೇ ಅಳ್ತಿ ಕುಳಿತುಕೊಂಡರು ನಾನದಕ್ಕೆ ಕೆಡಗಾಲದ ಕಡಿವಾಣ ಹಾಕಿ ಕಾಲಭೂ ಗರ್ವವನ್ನೇ ಸಿಡಿ ಆ ಕಾಲದ ಅಧಿಪತಿಯ ಕಾಲೆಡೆಗೆ ನಿನ್ನ ನೊತ್ತುವೆ, ನಿನ್ನ ನೆತ್ತಿಯ ಮೇಲೆ ಕಾಲಿಟ್ಟು ಕಾಲಚಕ್ರ, ಓ ಕಾಲಚಕ್ರ, ಅಲ್ಲಿಯವರೆಗೆ ನನ್ನ ಅನುಕೂಲವಾಗಿ ತಿರುಗುತ್ತಿರೋ. ದುಷ್ಟರ ದಮನಕ್ಕಾಗಿ ಶ್ರೀ ಹರಿಗೋದಲ್ಲೊಮ್ಮೆ ಅವತರಿಸಿ ಬಂದಂತೆ ಈ ಚಕ್ರಪಾಣಿ ಅವತರಿಸಿ ಬಂದಿದ್ದಾನೆ. ಆ ಕೃಷ್ಣನ ಚಕ್ರದಿಂದಲೇ ಗೌಡ ಮೊದಲು ನೀನ್ಯಾರೆಂಬುದನ್ನು ಪತ್ತೆ ಹಚ್ಚೆ. 25 ವರ್ಷಗಳಿಂದಲೂ ಕಥಕಥನೆ ಕುದಿಯುತ್ತಿರುವ ರಕ್ತವೇಷದಲ್ಲಿ ನಿನ್ನನ್ನು ಸುಟ್ಟು ಹಾಕಿ ಕಳೆದ ನನ್ನ ತಂದೆ ತಾಯಿ ತಮ್ಮಂದಿರ ಸತ್ತ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸರ್ಕೋಟುಲೆ ಚಕ್ರಪಾಣಿಯೇ ಅಲ್ಲ. ಕರಿಯಾ ಮರಿಯಾ ಹೇಳಿ ಬಾಸ್. ನಮ್ಮ ವೈರ್ಯ ಸೇರಿರುವುದು ಹೇಗೆ ತಿನ್ನಬೇಕು ಗೊತ್ತಾ? ಹಸಿ ಮಾಂಸದ ಕೋಳಿ ಅಂತೆ ಬಾಸ್. ಈ ಜೀವಂತ ಕೋಳಿ ತಿಂದರು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕೆ ಗೊತ್ತಾ? ಆ ಬೇಟೆಗಳನ್ನು ಹೀಗೆ ಹರಿದು ತಿನ್ನಲೇಬೇಕು ಬಾಸ್. ಹೌದು, ಯಾಕೆ ಮರಿಯಾ? ಆ ಬೇಟೆಯನ್ನು ಬೇಗನೆ ಹುಡುಕಿ ಬಾಸ್. ಹೌದು ಮರಿಯಾ, ಸಿಂಹದ ಗುಯಲ್ಲಿ ಹೊಕ್ಕ ಹನ್ನಿಯಂತೆ ಬಿದ್ದು ಒದ್ದಾಡಿರ್ಬೇಕು ಆ ಕಟುಕ ಪ್ರಾಣಿ. ಹೋಗಲಿ, ಆ ಗೌಡನ ಮನೆ ಯಾವುದಂತ ಪತ್ತೆ ಹಚ್ಚಿರೆ ನಾಳೆಗೇನೆ ಬೆಳೆಸೋಣ ಅವನ ಮನೆ ಎತ್ತ ಪ್ರಯಾಣ. ಗುರ್ತಿಸಿಕೊಂಡರೆ ಆ ಬೇಟೆಯ ಮಾಂಸವನ್ನು ಕಡಿದೆ ಹಾಕಲೇಬೇಕು. ಒಮ್ಮೆಲೆ ಹರಿದರೆ ನಮ್ಮ ಸೇಡು ತೀರುವಂತಿಲ್ಲ ಕರಿಯ. ನಮ್ಮ ಕೈಗೆ ಸಿಕ್ಕ ಬೇಟೆ ಪ್ರತಿ ನಿಮಿಷಕ್ಕೂ ನೆನಪಿಸಿಕೊಂಡಿರಬೇಕು ಅವನು ಹಿಂದೆ ಮಾಡಿದ ಪಾಪವನ್ನ. ಆವಾಗ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಅವನ ನೆತ್ತಿಯ ಮೇಲೆ ಕಾಲಿಟ್ಟು ಎತ್ತಿ ತೋರಿಸುವೆ ಈ ಚಕ್ರಪಾಣಿ ನೀತಿ ಏನೆಂದು. ಆಗಲಿ ಬಾಸ್. ಹೌದು ಕರಿಯ, ಈ ಚಕ್ರಪಾಣಿಯು ತನ್ನ ಕುದುರೆಯದೊಂದು ದರ್ಬಾರದೊಂದಿಗೆ ಅವನ ಕೋಟೆಯ ಒಳಗೋಡೆ ಪ್ರವೇಶಿಸರೆ ಆಗಲೇ ಹೇಳಿ ಹೆಸರಿದ್ದರೆ ಹುಸಿಯಾಗಿ ಹೋಗುವುದು ಅವನ ಪ್ರಾಣದ ಉಸಿರು. ಆವಾಗ ತೀರುವುದು ನನ್ನ ರೋಷದ ಉಸಿರು. ಕರಿಯ ಮರಿಯಾ, ಬೇಗ ಹೊರಡಲು ಚಚ್ಚಾಗಿರ್ಲಿ ಆ ಗೌಡನ ಅಂತಿಮ ಯಾತ್ರಕ್ಕೆ. ಆಗಲಿ ಬಾಸ್. ಗೌಡ ಪ್ರತಿಯೊಂದು ಬಡ ಜೀವಿಗಳ ರಕ್ತ ಕುಡಿದು
ಬಿಸಿಯಾಗಿಸಿಕೊಂಡಿರುವ ಹೇಸಿ ಪಿಂಡಕ್ಕೆ ಕಂಡಲ್ಲಿ ಇದೇ ಗುಂಡಿನಿಂದ ತುಂಡು ಮಾಡಿ ಆ ಕೆಂಡದ ಮೇಲೆ ತಾಪದಿಂದ ಕೈಲಾಸ ಕಂಡಿರೋಣ ತಂದೆ ತಾಯರಿಗೆ ಸೇಡಿನ ನಕ್ಷೆ ಬಿಡಿಸಿ ಆ ನಕ್ಷೆಯ ಮೇಲೆ ನಿನ್ನ ರಕ್ತದೇವಿ ಗುರುಸದಿದ್ದರೆ ನನ್ನ ಹೆಸರು ರಾಠೋಡುಲೆ ಚಕ್ರಪಾಣಿನೇ ಅಲ್ಲ. ನಮಸ್ಕಾರ ಚಕ್ರಪಾಣಿ ಅವರಿಗೆ. ನನ್ನ ಅಪ್ಪಣೆ ಇಲ್ಲದೆ ಈ ಗವಿಗೆ ಪ್ರವೇಶಿಸಿದ ನೀವ್ಯಾರು? ಮಾದೇಶ್ವರ ಬೆಟ್ಟದಲ್ಲಿ ಹಿಂದೆ ನಿಮ್ಮ ಸಹಪಾಠಿಯನ್ನು ನಿಮ್ಮಿಂದ ಪ್ರಾಣ ಉಳಿಸಿಕೊಂಡ ಜಗನ್ನಾಥಲ್ಲವೇ? ಓಹೋ, ಜಗನ್ನಾಥನಾ? ಇವರ್ಯಾರು? ಇವರು ನಮ್ಮೂರಿನ ಗೌಡ್ರು ಅಂತ, ಮತ್ತು ಇವಳು ಸಾಕು ಮಗಳಿ ಲಕ್ಷ್ಮಿ ಅಂತ. ಈ ಗೌಡನ ಪೂರ್ಣ ಹೆಸರು ನಾಗೇಗೌಡ ಅಂತ. ಜಗನ್ನಾಥ, ಎತ್ತದಿರು ಮತ್ತೊಮ್ಮೆ ಆ ನಾಗೇಗೌಡನ ಕೆಟ್ಟ ಹೆಸರನ್ನು. ಮತ್ತೆ ಎತ್ತಿದರೆ ಇವನ ಕುತ್ತಿಗೆ ಕೊಯ್ಲು ತೋರಿದು ಹೊರಬರ್ತದೆ ನನ್ನ ಸೇಡೆಂಬ ಅಗ್ನಿಯ ಬಾಣ. ಯಾಕೆ ಚಕ್ರಪಾಣಿ ಅವರೇ, ಏನಿದಿಲ್ಲ ನಮ್ಮ ಗೌಡರಿಗೆ ಮಾತು? ಹೌದು ಜಗನ್ನಾಥ್, ನಾವು ಚಿಕ್ಕವರಿರುವಾಗಲೇ ನಮ್ಮ ಸಂಸಾರವನ್ನೆಲ್ಲ ಸರ್ವನಾಶ ಮಾಡಿ ವೀರಕೇಶವನೆಂದು ಸೂಜಿಗಲ್ಲಿನ ತರ ಮುಸುಕು ಹಾಕಿ ಮತ್ತೆ ನನ್ನ ಬಳಿಗೆ ನಾಟಕ ಮಾಡಲು ಬಂದ ಬೇಟೆ ಬೇರೆ ಯಾರೂ ಅಲ್ಲ, ನನ್ನ ತಂದೆ ತಾಯಿಯರನ್ನು ಕೊಂದ ಕಡುವೇರಿ ಪ್ರಾಣಿ ಇದು. ಇವನ ಕಾಲು ಹಿಡಿದು ತಿರುವಿ ಹಾಕಿ ಇವನ ಕುತ್ತಿಗೆ ಕೊಯ್ದು ಬಿಡಲಾರೆ. ಸರಿ, ಸಮಾಧಾನ ತಂದುಕೊಳ್ಳಿ ಚಕ್ರಪಾಣಿ ಅವರೇ. ಮೊದಲು ಇವರು ಯಾರು ಅಂತ ಅರ್ಥ ಮಾಡಿಕೊಳ್ಳಿ. ಅಂದ್ರೆ ಇವರು ಚಿಕ್ಕ ನಾಗೇಗೌಡರು ಅಂತ. ಯಾಕೆ ಗೌಡ್ರೆ? ಓಹೋ, ನಾನು ವೈರಿ ಅಂತ ಇವನು ಗೊತ್ತು ಮಾಡಿ ಕಿರ್ಚಾಡುತ್ತಿರುವನಲ್ಲ ಈ ಚಕ್ರಪಾಣಿ. ನಾನು ಮೋಸದಿಂದ ಸೆರೆ ಹಿಡಿದು ಆ ಅಣ್ಣ ತಮ್ಮರ ಮಧ್ಯೆ ಬೆಂಕಿ ಹಚ್ಚಿ ಆಮೇಲೆ ಹಚ್ಚಬೇಕು ಈ ಚಕ್ರಪಾಣಿಯ ಎದೆಗೆ ಬೆಂಕಿ. ಓ ಮಿಸ್ಟರ್ ಚಕ್ರಪಾಣಿ, ನಾನು ಅದೇ ನಿನ್ನ ವೈರಿ ಸಣ್ಣ ನಾಗೇಗೌಡ. ಅಂದರೆ ನಾನು ಆ ನಾಗೇಗೌಡನಲ್ಲ, ನಿನ್ನ ವೈರಿಯಾದ ನಾಗೇಗೌಡನ ವೈರಿ ನಾನು, ಸಣ್ಣ ನಾಗೇಗೌಡ. ಅಂದರೆ ಯಾರವನು? ಚಕ್ರಪಾಣಿ, ನೀವು ಸಮಾಧಾನ ತೆಗೆದುಕೊಂಡ್ರೆ ಅವನು ಯಾರು ಅಂತ ನಾನು ಹೇಳ್ತೀನಿ. ಆದ್ರೆ ಮೊದಲು ನಮ್ಮ ತಂದೆಯವರ ಜೋಡಿ ಹೊಂದಾಣಿಕೆ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಥ್ಯಾಂಕ್ ಯು ವೆರಿ ಮಚ್. ಯಾವ ಸಂಕೋಚವಿಲ್ಲದೆ ಕೇಳಿ, ಇಂದು ನಾನು ನಿಮ್ಮವನೇ. ನೋಡಿ ಚಕ್ರಪಾಣಿ, ನೋಡು ಚಕ್ರಪಾಣಿ, ನಾನು ಸುತ್ತು 25 ಹಳ್ಳಿಗೆ ದೊಡ್ಡ ದನಿಯಾಗಿದ್ದೇನೆ. ನಾನು ಹೇಳಿದ ಹಾಗೆ ನೀನು ಕೇಳಿದರೆ ನಿನಗೆ ಚಿನ್ನದ ಅರಮನೆ ಕಟ್ಟಿಕೊಡುವೆ. ನಾಗೇಗೌಡ, ಕಿರಿಚಾಡಿದರೆ ಸಿಗಲಾರ ವೈರಿ ನಿನ್ನ ಕೈಯಲ್ಲೇ. ಹೌದೌದು, ಈ ಗೌಡ ಹೇಳಿದಂತೆ ಕೇಳಿ ಗುರುತಿಸಿಕೊಳ್ಳಬೇಕು ನನ್ನ ವೈರಿಯನ್ನು. ಹೇಳಿ ನಿಮ್ಮ ಹೇಳಿಕೆ ಏನೆಂದು. ನೋಡು ಚಕ್ರಪಾಣಿ, ನಿನ್ನ ಸೇಡು ತೀರಬೇಕಾದರೆ ಆ ಕೃಷ್ಣನ ಕೊಲೆ ಆಗಲೇಬೇಕು. ಎಲೆಕ್ಷನ್ ಟಿಕೆಟ್ ತಗೊಂಡ ಆ ಕೃಷ್ಣನ ಕೊಲೆ ಮಾಡಿ ನನ್ನ ಹತ್ರ ಬಾ. ಅಂದರೆ ನಿಮಗೆ ಎದುರಾಗಿ ನಿಂತ ಕೃಷ್ಣನೇ ನನ್ನ ವೈರಿನ? ನಾಗೇಗೌಡ, ನನಗೆ ಬಿಟ್ಟು ಬಿಡು ಈ ಕೆಲಸವನ್ನ. ಈಗಲೇ ಹೋಗಿ ನಮ್ಮ ಕರಿಯಾಮರ್ಯಾದಿಂದ ಅವನನ್ನು ಹಿಡಿತರಿಸಿ ನಾಮಪತ್ರ ಕೊಡಿಸದೆ ಈ ಕೆಲಸ ಮುಗಿಸಿ ಬಿಡ್ತೇನೆ. ತೆಗೆದುಕೊಳ್ಳಿ ಈ ಹಣವನ್ನು. ಆ ಮೊದಲು ಆ ಎತ್ತರವನ್ನು ನಾನು ಮೊದಲು ನೋಡಲೇಬೇಕು ಚಕ್ರಪಾಣಿ. ಅವನ ನೆತ್ತರದ ನಕ್ಷೆ ನೋಡುವುದಕ್ಕಾಗಿ ನಾನು ಬದುಕಿದ್ದೇನೆ ಗೌಡ, ನೀನು ಚಿಂತಿಸಬೇಡ. ನಾನು ಯಾವತ್ತೂ ಕೆಟ್ಟವರ ಪಾಲಿಗೆ ಕೆರಳಿದ ಹುಲಿ, ಸೇಡಿಟ್ಟರೆ ಕಾಳಿಂಗ ಸರ್ಪ. ಅಂದಾಗ ಇಂದಿನಿಂದ ನಾನು ನಿನ್ನ ಬಲಗೈಯಾಗಿ ನಿನಗೆ ಎದುರಾದ ದುಷ್ಟರನ್ನು ದಮನ ಮಾಡಿ ಅವರೆಲ್ಲರನ್ನು ಯವಸದನ ಕಟ್ಟಿ ಮೋಸದಿಂದ ಕುಸುಡುತ್ತಿರುವ ನಾಗೇಗೌಡನ ಸೊಕ್ಕ ನಡಿಸಿದ್ದರೆ ನನ್ನ ಹೆಸರು ಚಕಾಮುಖಿ ಚಕಾಮುಖಿ ಚಕ್ರಪಾಣಿನೇ ಅಲ್ಲ. ಆಯ್ತು ಚಕ್ರಪಾಣಿ, ಎಂದು ಅವನ ಕತೆ ಮುಗಿಸಿ ನನ್ನ ಮನೆಗೆ ಬಾ. ಆಮೇಲೆ ಇನ್ನೊಂದು ಬೇಟೆ ಇದೆ. ನಿನ್ನ ತಂದೆ ತಾಯಿಯನ್ನು ಕೊಲ್ಲವನು ಆ ಶೇಖರ್ ಅಂತ. ಅವನ ಬಗ್ಗೆ ನಿನಗೆ ಚೆನ್ನಾಗಿ ಹೇಳುವೆ. ಇದನ್ನೇನು ಹೇಳಿ ಉರುತ್ತಿಸಿ ಬಿಟ್ಟೆ ಅಲ್ಲ ಗೌಡ ನನ್ನ ಹೃದಯದಲ್ಲಿ. ಈಗಲೇ ಅವನು ಯಾರು ಅಂತ ಹೇಳು. ಮೊದಲು ಆ ಬೇಟೆ ಬೆಲೆ ತೆಗೆದುಕೊಳ್ಳುವೆ. ಮೊದಲು ಆ ಕೆಲಸ, ನಂತರ ಶೇಖರ್ ಕೆಲಸ. ಆಮೇಲೆ ಈ ಗೌಡನ ಅಧಿಕಾರ ನಿಮ್ಮ ಕೈಗಳಿಗೆ. ಹೌದು, ಬನ್ನಿ ಮಿಸ್ಟರ್ ಚಕ್ರಪಾಣಿ ಅವರೇ. ಪರವಾಗಿಲ್ಲ, ನೀವು ನಡೆಯಿರಿ, ನಾ ಕೆಲಸ ಮುಗಿಸೇ ಬರ್ತೀನಿ. ಯೋ ಬರ್ಕೊಳಯ್ಯ, ಪೇಪರ್ ಮುಂದಾಗಡೆ ಬರ್ಕ. ಈ ಸರ್ಕೋಟ್ ದೇವಾಪುರ್ ನಂದು. ಇನ್ಮೇಲೆ ಬೆಳಗಾವ್ ಬಾರ್ಡರ್ ದಾಟ್ಕೊಂಡ್ಬರೋ ಒಂದ್ ನಾಯಿನು ನನ್ನ ಅಪ್ಪನೆ ತಗೊಂಡ್ ಬರ್ಬೇಕು. ಅಕಸ್ಮಾತ್ ಬನ್ನೋ